ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧಾ ಅಂತ. ನಮ್ಮ ನೇಟಿವ್ ಆದೋನಿ ಪ್ರೇಮನಾಥ್ ಸರ್ ಅವ್ರ ಊರ್ನಿಂತಾನೆ ನಾನು ಇಲ್ಲಿಗೆ ಬಂದು ಬ್ಯಾಂಗ್ಳೂರಲ್ಲೇ ಸೆಟಲ್ ಆಗಿದ್ದೀವಿ. ನಾವು 24 ಇಯರ್ಸ್ನಿಂದ ಮೆಡಿಟೇಷನಲ್ಲೇ ಇದ್ದೀವಿ, ಪಿರಮಿಡ್ ಮೆಡಿಟೇಷನೇ ಮಾಡ್ತಾ ಇದ್ದೀನಿ. ಲೈಫಲ್ಲಿ ತುಂಬ ಚೇಂಜಸ್ ಎಲ್ಲ ಬಂದಿದೆ ಮೆಡಿಟೇಷನ್ನಿಂದ. ಸೊ ಎಲ್ಲರಿಗೂ ಮೆಡಿಟೇಷನ್ ಸ್ಪ್ರೆಡ್ ಮಾಡೋದೆ ನಮ್ಮದೊಂದು ಪರ್ಪಸ್ಸು ಅನ್ನೋದು ಇತ್ತು. ಅದೇ ಥರ ಪತ್ರಿ ಸರ್ ಹೇಳಿರೋ ಥರ ಮನೆ ಮನೆಗೂ ಒಂದು ಪಿರಮಿಡು ಅನ್ನೋದು ಬರಬೇಕು ಅಂತ ಅವ್ರದ್ದು ಉದ್ದೇಶ ಇತ್ತು. ನನ್ನ ಮನಸ್ಸಲ್ಲಿ ಅದೇ ಇತ್ತು. ಅದೇ ಥರನೇ ಒಂದು ಸತಿ ತುಂಬ ವರ್ಷ ಆಗಿದ ಮೇಲೆ ಪ್ರೇಮನಾಥ್ ಸರ್ನ ಮೀಟ್ ಆಗಿರೋವಾಗ ಸುಧಾ ನನಗೆ ಬೊಮ್ಮನಹಳ್ಳಿನಲ್ಲಿ ಸೆಂಟರ್ ಬೇಕು ಅಂತ ಹೇಳಿದ್ರು. ಸೊ ಅದೇ ವಿಚಾರನ ನಾನು ನನ್ನ ಹಸ್ಬೆಂಡ್ ಜೊತೆ ಹೇಳಿದ್ದೀನಿ. ಅಂಕಲ್ ಹಿಂಗೆ ನನಗೆ ಕೇಳಿದ್ದಾರೆ, ಇಲ್ಲಿ ಸೆಂಟರ್ ಬೇಕು ಅಂತ ಕೇಳಿದ್ದಾರೆ, ಸೊ ಏನು ಮಾಡೋದು ಅಂತ. ಸೊ ನಮ್ಮ ಮನೆ ತೊಗೋಬೇಕು ಅಂದ್ಕೊಂಡಿದ್ದೀವಲ್ಲಮ್ಮ, ಅದೇನೋ ಬೊಮ್ಮನಹಳ್ಳಿನಲ್ಲೇ ತೊಗೊಳೋಣ, ಅದ್ರ ಮೇಲೇ ಪಿರಮಿಡ್ನ ಕನ್ಸ್ಟ್ರಕ್ಷನ್ ಮಾಡೋಣ ಅಂತ ಅವರು ಐಡಿಯಾ ಕೊಟ್ಟಿದ್ರು. ಸೊ ಅದೇ ಪ್ರಕಾರನೇ ನಾನು ಮೆಡಿಟೇಷನ್ ಮಾಡ್ತಾ ಬಂದಿದ್ದೀನಿ. ಪಿರಮಿಡ್ ಕಟ್ಟೋದಕ್ಕೆ ಒಂದು ಶಕ್ತಿ ಸ್ಪಾಟ್ ಅನ್ನೋದು ಬೇಕು, ಒಂದು ಸೆಂಟರ್ ಪ್ಲೇಸ್, ಒಂದು ಎಲ್ಲಿ ಶಕ್ತಿ ಜನ್ರೇಟ್ ಆಗ್ತಾ ಇದೆ ಅಂಥ ಪ್ಲೇಸಲ್ಲಿ ಇರೋ ಮನೆ ನನಗೆ ಸಿಗಬೇಕು ಅನ್ನೋ ಥರ ಒಂದು ಥಾಟ್ನ, ಒಂದು ಸಂಕಲ್ಪನ ಇಟ್ಕೊಂಡು ನಾನು ಮೆಡಿಟೇಷನ್ ಕೂತ್ಕೊಂಡಿದ್ದೀನಿ. ಅದೇ ಥರನೇ ನನಗೆ ಸೂಟಬಲ್ ಆಗಿ ಪಿರಮಿಡ್ಗೆ ಸೂಟಬಲ್ ಆಗೋ ಥರ ಒಂದು ಮನೆ ಸಿಕ್ತು. ಅದಕ್ಕೆ ಅಂಕಲ್ನ ಪ್ರೇಮನಾಥ್ ಸರ್ನ ನಾನು ಕರೆದಿದ್ದೀನಿ, ನನಗೆ ಸ್ವಲ್ಪ ಐಡಿಯಾ ಕೊಡಿ ಎಲ್ಲಿ ಹೆಂಗೆ ಪಿರಮಿಡ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ. ಸೊ ನನಗೆ ಯಾವ ಥರ ಐಡಿಯಾಸು ಅದ್ರ ಮೇಲೆ ಇದ್ದಿಲ್ಲ. ಸೊ ಅದೇ ಥರ ಅವ್ರನ್ನ ಕರೆದುಬಿಟ್ಟು ಗ್ರೂಪ್ ಮೆಡಿಟೇಷನ್ ಎಲ್ಲ ಮಾಡಿಸಿದ್ದೀವಿ. ಸೊ ನನಗೆಲ್ಲ ಇನ್ಫಾರ್ಮೇಷನ್ ಎಲ್ಲ ಸಿಕ್ತು. ಅದು ಆಗಿದ ಮೇಲೆ ನಾವೇ ಬಂದು ಇಲ್ಲಿ ನಿಂತ್ಕೊಂಡು ಕಟ್ಸೋ ಅಷ್ಟು ನಾಲೆಡ್ಜ್ ಆಗಲಿ ಟೈಮ್ ಸ್ಪೆಂಡ್ ಮಾಡೋದಾಗಲಿ ನಮಗೆ ಇರಲಿಲ್ಲ. ಸೊ ಮತ್ತೆ ಒಂದ್ಸತಿ ಸಂಕಲ್ಪ ಮಾಡಿದೆ, ನನಗೆ ಒಬ್ಬರು ಗ್ರೇಟ್ ಪಿರಮಿಡ್ ಕನ್ಸ್ಟ್ರಕ್ಷನ್ ಮಾಸ್ಟರ್ ಅನ್ನೋರು ಬೇಕು. ಹೆಂಗಾದರೆ ನನಗೆ ಪ್ರೇಮನಾಥ್ ಸರ್ ಬೇಕು ಅಂತ ಕೇಳಿದ್ದಾರೋ ಅದಕ್ಕಂದ್ರೇನು ಇನ್ನೂ ಚೆನ್ನಾಗಿ ಇರೋ ಥರ ಒಂದು ಪಿರಮಿಡ್ ಕನ್ಸ್ಟ್ರಕ್ಷನ್ ಆಗಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡಿರೋವಾಗ ನನಗೆ ಪಿರಮಿಡ್ ವ್ಯಾಲಿಯಂತ ಒಂದು ಕಾಂಟ್ಯಾಕ್ಟ್ ಸಿಕ್ತು. ಆ ಸರ್ನ ನಾನು ಮನಿ ಸರ್ ಅಂತ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಹೇಳಿದ್ರು ನಿಮ್ಮ ಮನೆ ಹತ್ರ 1 ಕಿಲೋಮೀಟರ್ ಹತ್ರನೇ ಇದ್ದೀನಮ್ಮ ನಾನು ಅಂತ ಹೇಳಿದ್ರು. ಸೊ A to Z ನಾನು ಹೆಂಗಾದರೆ ಸಂಕಲ್ಪ ಮಾಡಿದ್ದೀನೋ, ನನಗೆ ಪ್ರೇಮನಾಥ್ ಸರ್ ಹೆಂಗೆ ಕೇಳಿದ್ದಾರೆ ನನಗೆ ಆ ಥರ ಎಲ್ಲ ಅರೇಂಜ್ಮೆಂಟು ಬೇಕು, ಚೆನ್ನಾಗಿರಬೇಕು, ಮೆಡಿಟೇಷನ್ನ ಸ್ಪ್ರೆಡ್ ಆಗಬೇಕು ಅನ್ನೋದು ಒಂದು ಪರ್ಪಸ್ನ ನನಗೆ ಕೊಟ್ಟಿದ್ದಾರೆ, ನಾನು ಅದಕ್ಕೋಸ್ಕರ ವರ್ಕ್ ಮಾಡಬೇಕು ಅನ್ನೋವಾಗ ನಮಗೆ ಮನಿ ಸರ್ ಸಿಕ್ಕಿದ್ದಾರೆ. ಸೊ A to Z ಅವರೇ ಅರೇಂಜ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಸೊ ಪತ್ರಿ ಸರ್ ಕೇಳಿರೋ ಥರ ಮನೆ ಮನೆಗೆ ಒಂದು ಪಿರಮಿಡ್ ಬರಬೇಕು ಅಂತ ಹೆಂಗಾದರೆ ಒಂದು ಥಾಟ್ ಇದೆಯೋ ಅದನ್ನು ಫಸ್ಟ್ ಫೌಂಡೇಶನ್ ನಾನು ಆಗಬೇಕು ಅದರಲ್ಲಿ ಅನ್ನೋದು. ಸೊ 4 ಜನಕ್ಕೆ ಇದು ಇನ್ಸ್ಪಿರೇಷನ್ ಆಗಿರಬೇಕು. ಸೊ ನಾವು ನೆಕ್ಸ್ಟ್ ಮನೆ ಕಟ್ಟಿದ್ರೆ ನಾವು ಇರೋದಕ್ಕೋಸ್ಕರ ಅಲ್ಲ, ಪಿರಮಿಡ್ ಕಟ್ಟೋದಕ್ಕೋಸ್ಕರ ನಾವು ಇರೋದಕ್ಕೋಸ್ಕರ ಅಲ್ಲ, ನಾವು ಮೆಡಿಟೇಷನ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಅಂತ. ಯಾಕಂದರೆ ಒಂದು ಟೆಂಪಲ್ಗೆ ನಾವು 100 ರೂಪೀಸ್ ಆಗಲಿ, ಇಲ್ಲ ಟೆಂಪಲ್ ಕನ್ಸ್ಟ್ರಕ್ಷನ್ ಮಾರ್ಗ ಒಂದು 10,000 ಕೊಟ್ಟಿದ್ರೇನು ಅವರ ಒಂದು ಶಿಲಾಫಲಕದಲ್ಲಿ ನಮ್ಮ ಹೆಸರಾಗ್ತಾರೆ, ಅದು ಎಷ್ಟು ಖುಷಿ ಆಗ್ತೀವೋ, ಓ ನಾನು ಎಷ್ಟು ಟೆಂಪಲ್ ಕಟ್ತಾ ಇದ್ದೀವಿ ಅದರಲ್ಲಿ ನನ್ನ ಹೆಸರಿದೆ, ನಂದು ಒಂದು ಶ್ರಮ ಅನ್ನೋದಿದೆ, ಒಂದು ಧರ್ಮ ನನ್ನ ಪ್ರಕಾರ ನಾನು ಕೊಟ್ಟಿದ್ದೀವಿ ಅಂತ ಎಷ್ಟೊಂದು ಖುಷಿ ಆಗ್ತೀವಿ. ಬಟ್ ಆ 10,000 ಆ ಟೆಂಪಲಲ್ಲಿ ಏನಂತಾರೆ ಒಂದು ಬ್ರಿಕ್ ಅಷ್ಟೇ ನಮ್ದು ಇರುತ್ತೆ, ಬಟ್ ಅದೇ ಟೆಂಪಲ್ ಅಷ್ಟು ಪವಿತ್ರ ಆಗಿರೋ ಒಂದು ಡಿವೈನ್ ಎನರ್ಜೀಸ್ ಇರೋದು ಪಿರಮಿಡೆ ನಾವೇ ಕಟ್ಸಿದ್ದೀವಿ ಅಂತಂದರೆ ಇನ್ನು ಎಷ್ಟಿರುತ್ತೆ? ಶಿಲಾಫಲಕದಲ್ಲಿ ಇಲ್ಲಿಲ್ಲ, ನಮ್ಮದು ನೆಕ್ಸ್ಟು ಯಾವುದಾದ್ರೆ ಮೋಕ್ಷ ಆಗಿದ ಮೇಲೆ ಬರುತ್ತೋ ಅಲ್ಲಿ ನಮ್ಮ ನೇಮು ರಿಜಿಸ್ಟರ್ ಆಗುತ್ತೆ. ಅದಕ್ಕೆ ಸರ್ ಬಂದಿದ ತಕ್ಷಣ ಹೇಳಿದ್ದಾರೆ ಸುಧಾ ನಿನಗೆ ಡೈರೆಕ್ಟಾಗಿ ಟಿಕೆಟ್ ಸಿಕ್ಕಿದೆ ಅಂತ. ಎಸ್, ಅದೇ ನಾನು ಪ್ರಯತ್ನ ಮಾಡಿರೋದು. ಸೊ ಅದೇ ಪ್ರೇಮನಾಥ್ ಸರೂ ಹೇಳಿದ್ದಾರೆ ನಿಜವಾಗಿ ಟಿಕೆಟ್ ಸಿಕ್ಕಿದೆ. ಸೊ ಎಲ್ಲರೂ ಮೆಡಿಟೇಷನ್ ಮಾಡಬೇಕು, ಮೆಡಿಟೇಷನ್
ಪ್ರತಿಯೊಂದು ಮನೆಯಲ್ಲಿ ಪಿರಮಿಡ್ ಕನ್ಸ್ಟ್ರಕ್ಷನ್ ಆಗೋ ಥರ ನೀವು ಸಂಕಲ್ಪ ಇಟ್ಕೋಬೇಕು. ಅದಕ್ಕೆ ಬೇಕಾಗಿರೋಷ್ಟು ಎನರ್ಜಿ ನೇಚರಿಗೆ ಕೊಡುತ್ತೆ. ಯಾಕಂದರೆ ಇದು ಯೂನಿವರ್ಸಲ್ ವರ್ಕ್, ಇದು ನಮ್ದಲ್ಲ. ನಾವು ಯಾವಾದರೂ ಮಾಡ್ತಾ ಇದ್ದೀವೋ ಲೈಕ್ ಒಂದು ಡ್ರಾಪ್ ಥರ ಓಷಿಯನಲ್ಲಿ ನಾವು ಮಾಡ್ತಾ ಇರೋದು, ಬಟ್ ಎಲ್ಲರೂ ಸೇರಿ ಇದನ್ನು ಮಾಡಬೇಕು. ಈ ಭೂಮಿ ಮೇಲೆ ಪ್ರತಿ ಪ್ಲೇಸಲ್ಲಿ ಪ್ರತಿ ಒಂದು ಒಂದೊಂದು ಫೀಟ್ಗೆ ಪಿರಮಿಡ್ ಅನ್ನೋದು ರೆಡಿ ಆಗಬೇಕು. ಅಂದರೆ ಪ್ರತಿ ಒಂದು ಮನೆ ಟೆಂಪಲ್ ಥರ ಆಗಬೇಕು ಅಂತಂದರೆ ಆ ಅವಕಾಶ ಇರೋದು ನಮಗೆ ಈ ಪಿರಮಿಡ್ ನಿಂತಾನೆ. ಸೊ ಪ್ರತಿ ಒಂದು ಮನೆ ಪಿರಮಿಡ್ ಆಗಬೇಕು, ಪ್ರತಿಯೊಂದು ಹೀಲಿಂಗು ಪಿರಮಿಡ್ ನಮ್ಮ ಮನೆ ಒಳಗಡೆನೆ ಮಾಡಬೇಕು. ಯಾಕಂದರೆ ಪತ್ರಿ ಸಾರ್ ಹೇಳಿರೋದು, ಎಲ್ಲಿದ್ರೆ ಕೂತ್ಕೊಂಡಿದ್ದೀರೋ ಅಲ್ಲೇ ಪ್ರತಿ ಒಂದು ನೀವು ಕೆಲಸ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದು ಏನು ಅನ್ನೋದು ನಾವು ಎಲ್ಲರಿಗೆ ಎಕ್ಸಾಂಪಲ್ ಆಗಿ ನಿಲ್ಕೊಂಡು ತೋರಿಸ್ಬೇಕು. ಸೊ ಅದೇ ನಮ್ಮ ಇಂಟೆನ್ಷನು, ಅದೇ ಪ್ರೇಮನಾಥ್ ಸರ್ ಅವ್ರ ಇಂಟೆನ್ಷನು, ಅದೇ ಪತ್ರಿ ಸಾರ್ ಅವ್ರ ಇಂಟೆನ್ಷನು. ಸೊ ಎಲ್ಲರೂ ಪ್ರತಿಯೊಬ್ಬರು ಮನೆ ತಗೊಳ್ಳಿ, ಮನೆ ಮೇಲೆ ಪಿರಮಿಡ್ ಕನ್ಸ್ಟ್ರಕ್ಷನ್ ಮಾಡಿ ಅಷ್ಟೇ. ಥ್ಯಾಂಕ್ ಯು ಸರ್. ಪಿ ಎಂ ಸಿ ಕನ್ನಡ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.